ಗುಡಿ ಗುಡಿ ಕೆಂಬ ಬರಸಿಡಲು ತದ್ವನಿಯಂ ಗೈಯುತ್ತ ದೃಢತಾರ ಮಹಾಮೈಮನು 14 ಲೋಕಗಳ ಭದ್ರಕೃತಗೊಳಿಸಿ ಗರ್ಭದೊಳಡಗಿಸಿ ಸಂರಕ್ಷಿಸುವ ಶ್ರೀಹರಿ ಪಾದ ಧ್ಯಾನವಂ ನಮಸ್ಕರಿಸುತ್ತಾ ಕಾಲವಂ ಕಳೆಯುತ್ತಾ ಭಕ್ತ ಶ್ರೇಷ್ಠನೆನ್ನಿಸ ನಾನು ದಾರೆಂದು ಕೇಳುವ ಜಡಮತಿ ನೀನು ದಾರು ನಿನ್ನ ನಾಮಂಕಿತವೇನು ಕಿಂಕರ ರಿಪುಕುಲ ಭಯಂಕರ. ಓ ದೇವ, ನಾವು ದಾರಂದರೆ ಹಟ್ಟದೊಳಗೆ ನಿಂತುಕೊಂಡು ಗಟ್ಟಿಯಾಗಿ ಮಾತನಾಡಿಸುವ ಪುಟ್ಟ ಸಾರಥಿ ಎಂದು ಕರೆಯುತ್ತಾರೆ ದೇವ. ಹೇಳಿಕೊಂಡು ಬರಬೇಕು ತಮ್ಮ ನಾಮಾಂಕಿತವ. ಎಲ್ಲ ಸಾರಥಿ ನಾವು ದಾರೆಂದರೆ ತಾರು ದೇವ. ದೊಡ್ಡವಾಗಿರುವುದು ಸುಂದರಿ. ಸುಂದರಿ, ಪ್ರಹ್ಲಾದನಿಗೆ ನೀತಿ ಮಾತುಗಳನ್ನು ಹೇಳೋಣ, ನಮ್ಮ ಮಾತು ಅವನು ಕೇಳುವನು ಕಾಂತ. ಈ ಕೆಲಸವನ್ನು ನೀನು ಮಾಡಬೇಕು ಕೈಯಾದು ಕಾಂತ. ಕಾಂತ, ನಿನ್ನಯ ನೀತಿಯ ಹೇಳುವೆ ಅವನಿಗೆ ನಾನು, ನೀತಿಯ ಹೇಳುವೆ ಅವನಿಗೆ ನಾನು. ಎಲ್ಲ ಜೀವನದೊಡೆಯ ಏನೋ ನಿನ್ನ ಪ್ರೀತಿಯ ಸತಿಯ ಹಿತಲುರಿಯ ಆಲಿಸಲ. ಕಾಂತ, ಕಾಂತೆ, ಉಗ್ರ ತಪವನ್ನ ಗೈದ ಅಗ್ರಗಣ್ಯನು ನೀನು. 3 ಲೋಕದಲ್ಲಿ ನಿನಗೆ ಯಾರು ಸರಿ ಸಮರವರು? ನನ್ನ ಸರಿ ಸಮಾನ ಈ 3 ಲೋಕದಲ್ಲಿದ್ದಾರಿಲ್ಲ ಸುಂದರಿ. ಸುಂದರ, ಸುಂದರಿ, ನಿನ್ನ ಮಾತನ್ನ ಮೀರವನೇ ನನ್ನ ಕಂದನಾದ ಮೀರಿರುವನಲ್ಲ ಕಾಂತೆ. ಕಾಂತ, ಕಾಂತೆ, ಅವನಿಗೆ ನೀತಿಯನ್ನು ಹೇಳುವೆನೋ, ಕೋಪವನ್ನು ಬಿಡು ಬಿಡು ಕಾಂತ ಗುಣವಂತ. ಹೇ ಕಾಂತೆ, ಬಿಡು ನಿನ್ನ ಮನಸ್ಸಿನ ಭ್ರಾಂತ. ನನ್ನಂ ಕಂಡರೆ ತ್ರಿಮೂರ್ತಿಗಳ ಗದ್ಗದನ ನಡಿಗೆ ತಮ್ಮ ತಮ್ಮ ಪಟ್ಟಳ ಕಣ್ಣಗೆಟ್ಟು ಈ ಅಪ್ಪಳನಕ್ಕೆ ಮೈಗಟ್ಟು ಕಾಡಿಗೆ ಸೇರಿದರು. ಹೇ ಸುಂದರಿ, 33 ಕೋಟಿ ದೇವಾನುದೇವತೆಗಳೇ ನಡು ನಡುಗಿ ಕಟ್ಟು ಬರದಿ ಅಡಿಗಡಿಗೆ ನನ್ನ ನಾಮವನ್ನು ಕೊಂಡಾಡುತ್ತಾ ಗುಡ್ಡ ಗಾವುಗಾರಗಳನ್ನು ಸೇರಿಕೊಂಡರು. ಅಯ್ಯೇ ಸುಂದರಿ,
ಇಂಥ ಜಗತ್ತಲ್ಲಣಿಪ ರೌದ್ರ ಪ್ರತಾಪ ನಮ್ ಲೆಕ್ಕಿಸದೆ ಪಿತನೆಂಬ ಅಕ್ಕರವಿಲ್ಲದ ಸೊಕ್ಕಿನಿಂದ ನುಡಿಯುವ ಆ ನಿನ್ನ ಮುದ್ದು ಕಂದನು ನಿನ್ನ ಮಾತಿಗೆ ಮರಳಾಗುವನೇ ಆ ಹರಿಯ ನಾಮಸ್ಮರಣೆಯ ಮಾಡುವ ನಿನ್ನ ಮುದ್ದು ಕಂದನು ನಿನ್ನ ಮಾತುಗಳನ್ನು ಎಷ್ಟು ಮಾತ್ರಕ್ಕೂ ಕೇಳಿದ್ವಿಲ್ಲನಲ್ಲೇ ಅವನ ಕೆಟ್ಟ ಗುಣಗಳನ್ನೆಲ್ಲ ನಾವಲ್ಲೇ ಕಾಂತ ಕಾಂತ ಏತಕ್ಕೆ ಇಷ್ಟೊಂದು ಕೋಪ? ನನ್ನ ಪುತ್ರನು ನನ್ನ ವೈರ್ಯದ ಹರಿಯ ನಾಮಸ್ಮರಣೆಯ ಮಾಡುವುದಕ್ಕೆ ಸುಂದರಿ. ಹೌದೇ? ಹೌದು ಕಾಂತೆ. ಪುತ್ರನಾದ ಪ್ರಹ್ಲಾದನಿಗೆ ನಾನು ನೀತಿಯನ್ನು ಹೇಳುವೆ. ನಾನು ಹೇಳಿದರು ಅವನ ಗುರುಕುಲದಲ್ಲಿ ಹೀಗೆ ಕಲಿತಿರುವನೆಂದು ನನಗೆ ಎದುರಾಗಿ ನುಡಿಗಳನ್ನು ಗೈಯುತ್ತಿರುವನು ಸುಂದರಿ. ಕಾಂತ ಕಾಂತೆ ನವಮಾಸಗಳ ಒಂದು ಹೆಜ್ಜೆನ ನಾನು ಕಾಲು ಅಂಗವಳುಣಿಸಿ ಬೆಳೆಸಿದೆನು ನಾನು. ನವಮಾಸಗಳ ಒಂದು ಹೆಜ್ಜೆನ ನಾನು ಕಾಲು ಅನ್ನವಳುಣಿಸಿ ಬೆಳೆಸಿದೆನು ನಾನು. ಎನ್ನಯ ಮಾತನ ಮೇರುವ ಎತ್ತ ತಂದೆಯಾದ ನನ್ನ ಮಾತನ್ನು ಮೀರಿ ನಡೀತಿರುವಾಗ ನಿನ್ನ ಪುತ್ರನು ನಿನ್ನ ಮಾತನ್ನು ಮೀರುವುದಿಲ್ಲವೆಂದು ಹೇಳುವುದಕ್ಕೆ ನಿನಗೆ ಎಷ್ಟೊಂದು ಧೈರ್ಯ ಬಂದಿರುವುದಲ್ಲ ಸುಂದರಿ. ಕಾಂತೆ ನವಮಾಸ ಗರ್ಭದಲ್ಲಿ ಹೊತ್ತು ಹೆತ್ತು ಸಾಕಿ ಸಲಹಿ ಹಾಲು ಅನ್ನವನ್ನುಣಿಸಿ ಬೆಳೆಸಿದಂಥ ತಾಯಿ ನಾನು. ಸುಂದರಿ ಪ್ರಹ್ಲಾದ ಕುಮಾರನು ನಿನ್ನಗೆ ಅಬ್ಬನಿಗೆ ಮಗನೇ ಹೇಗೆ? ಕಾಂತ ಕಾಂತೆ ಹೆತ್ತ ತಾಯಿಯ ಮಾತು ಮಕ್ಕಳು ಎಂದಿಗೂ ಮೀರುವುದಿಲ್ಲ. ಎತ್ತ ತಂದೆಯಾದ ನನ್ನ ಮಾತನ್ನು ಮೀರುತ್ತಿರುವನಲ್ಲ ಸುಂದರಿ. ಸುಂದರ ಸುಂದರಿ ಎನ್ನಯ ಮಾತನ ಮೀರುವನೇ ಮೇರೆದಾದರೆ ಪ್ರಾಣ ಬಿಡುವೆನು. ಮೇರೆದಾದರೆ ಪ್ರಾಣ ಬಿಡುವೆನು. ಪತಿಯೇ ನಿನ್ನ ಪಟ್ಟದ ರಾಣಿ ನಾನು ಕೈ ಹಿಡಿದ ಸಹಧರ್ಮಿಣಿ ಸುಖದುರ್ಗದ ಪ್ರಾಣೇಶ್ವರ. ಅಹೇ ಪ್ರಾಣೇಶ್ವರಿ ನವಮಾಸ ಗರ್ಭದಲ್ಲಿ ಹೊತ್ತು ಹೆತ್ತು ಸಾಕಿ ಸಲಹಿ ಬೆಳೆಸಿದಂಥ ತಾಯಿ ನಾನು. ಹೌದೇನು ಸುಂದರಿ? ನನ್ನ ಮಾತು ಅವನ ಮೀರುವನೇ. ಮೀರಿದರೆ ಮೀರಿದ್ದಾದರೆ ತಕ್ಷಣವೇ ಪ್ರಾಣ ಬಿಟ್ಟು ಬಿಡುವೆನು. ಕಾಂತ ಕಾಂತೆ ಈಗಲೇ ಹೋಗುವೆನು. ಪ್ರಹ್ಲಾದನಿಗೆ ನೀತಿಯನ್ನು ಹೇಳುವೆನು. ನಿನ್ನ ಕೋಪವನ್ನು ಬಿಡು. ಸೈರಿಸು ಕಾಂತ ಮಹಾ ಸದ್ಗುಣವಂತ. ಅಹೇ ಪ್ರಾಣ ಸಖಿ ಆದ ಸುಂದರಿ ನೀನು ಅವನಿಗೆ ಬುದ್ಧಿ ಮಾತುಗಳನ್ನು ಹೇಳಿ ಸರಿಗೆ ದಾರಿಗೆ ತರುತ್ತೇನೆಂದು ಹೇಳಿದೆಯಲ್ಲ, ನಾನು ಕಾದು ನೋಡುತ್ತೇನೆ. ಅಹೇ ಸುಂದರಿ ಒಂದು ವೇಳೆ ಇಲ್ಲವಾಯ್ತಂದ್ರೆ ಮಗನೆಂಬ ಮಮಕಾರವಿಲ್ಲದವ ನಮ್ ಸುಟ್ಟ ಸೂರ್ಯಗೈದು ಭಸ್ಮವ ಮಾಡಿಕೊಂಡು ಎನ್ನ ಪಡೆದು ಧರಿಸಿಕೊಳ್ಳುವೆ. ಅಯ್ಯೇ ಕಾಂತಿ ಅವನಿರುವ ಸ್ಥಳಕ್ಕೆ ಜಾಗ್ರತೆಯಿಂದ ಹೋಗಿ ಬರುವಂತಾಳಾಗ ಪುಲ್ಲಲೋಚನೆ. ಅವನಡಿಗೆ ಹೋಗು ನೀ ಬೇಗನೆ. ತಕ್ಷಣವೇ ಹೋಗುವೆನ ಕಾಂತ. ಅಗ್ನಿದೇವರ ಇರಬೇಕು.